ನಾಗರಾವ್ ಐತಿ ಇಲ್ಲಿ. ತಡಿ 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 ದೂರ ಹೋತ್ರಿ ಹೋಲಿ ಹೋಲಿ. ಇದು ಇದು ನನ್ನ ಲೈಟ್ ಸರಿ ಕಬ್ರಿ ಕಬ್ರಿ ಸರಿ ಹೊರ ನಡ್ರಿ ಬರ್ರಿ ಹೊರಗೆ ಬರ್ರಿ ಹೊರಗೆ ಬರ್ರಿ ಹೊರಗೆ ಬರ್ರಿ. ಸ್ಟಾರ್ಟ್ ಮಾಡಿರಲ್ಲ ಅದನ್ನು. ಹಾಂ ಸ್ಟಾರ್ಟ್ ಆಚೆ ಕಡೆ ಹೋರಿ ಆಚೆ ಕಡೆ ಹೋರಿ. ಕೈ ಬಟ್ ತೆಗಿರಿ ಅಂತ ಹೇಳ್ತೀನಿ. ಇದನ್ನ ಕೊಡ್ರಿ ಬಟ್ ತಗೊಂಡ್ಬರ್ರಿ ಹೇಳ್ತೀನಿ. ಇದನ್ನ ಕೊಡ್ಲೇನ ಸೂರ್ಯಬಾನ ಬ್ಯಾಡ ತಗ ಕಬ್ರಿ. ಬಾ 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 ಸ್ಟಾರ್ಟ್ ಐತಿ ನೋಡಿ ಮೊದಲ. ಸ್ಟಾರ್ಟ್ ಐತ್ರಿ ಸ್ಟಾರ್ಟ್ ಐತ್ರಿ ಸ್ಟಾರ್ಟ್ ಐತ್ರಿ. ಮುಚ್ಚಳ ಕೊಡ್ಲೆ. ಸರ ಇಲ್ಲಿ ಬೆಕ್ಕದಾವಲ್ಲ, ಈ ಬೆಕ್ಕನ ಉಳಿಸ್ತಂಗ್ರಿ ಇವ್ರ ಮನೆಯಾರಿಗೆ. ಇವ್ರು ನಮ್ಮ ಹೋಮ್ಗಾರ್ಡ್ಸ್ ನಮ್ಮ ಕಮಾಂಡೆಂಟ್ ಸರ್. ಇವ್ರು ಎಲ್ಲೆಲ್ಲಿ ಚಲವಾದಿ ಅಂತೇಳಿ ಲಕ್ಷ್ಮಣ ಚಲವಾದಿ ಅಂತೇಳಿ ಈ ಅಂಬೇಡ್ಕರ್ ನಗರದಾಗ ಸರ್. ಇದು ಈ ಮನೆ ಒಳಗೆ ಬಂದಿದ್ದು ಸರ್. ಇದು ಇಲ್ಲಿ ನಮಗೆ ಫೋನ್ ಹಚ್ಚಿದ್ರೆ ಈ ರೆಸ್ಕ್ಯೂ ಅಂತೇಳಿ ಬಂದೀವಿ. ಇವೆರಡೂ ಬೆಕ್ಕು ಉಳಿಸ್ತಂಗ್ರಿ ಸರ್ ಇವ್ರಿಗೆ. ಯಾಕಂದ್ರೆ ಇವು ಎರಡೂ ಬೆಕ್ಕಿಗೆ ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಸರ. ಇವರು ಈಗ ನಾಗರ ಪಂಚಮಿ ಮುಂದೆ ಸನೇಕ ಇರೋದು ಸಂಬಂಧ ಸರ ಇವ್ರು ಇಲ್ಲಿ ಪೂಜೆ ಮಾಡಕತ್ತಾರ್ರಿ ಮುತ್ತೈದು ಮಕ್ಳು. ಯಾಕಂದ್ರೆ ನಮ್ಮ ಮನೆ ದೇವ್ರು ಇದು ನಾವು ಇದು ಮಾಡ್ಬೇಕಂತೇಳಿ ಇದು ಪೂಜೆ ಮಾಡಿ ನಡೆಸ್ಯಾರ. ಅದಕ್ಕೆ ಪೂಜೆ ಮಾಡಿ ಕಳ್ಸಕತ್ತಾರೆ ರೆಸ್ಕ್ಯೂ ಮಾಡಿದ್ಮ್ಯಾಗ. ಹಾಂ ಇವೆರಡೂ ಬೇಕು ಇಲ್ಲೇ ಅಡ್ಡಾಡಕತ್ತಾವ ಅದ್ರ ಹಿಂದೆ. ನಮ್ಗೆ ಇಷ್ಟ ಆಯ್ತು. ಹಾಂ ನಿನ್ನ ಮಗ ನೋಡ್ಬೇಕಾಯ್ತು. ನೀನು ಹೆದರಿ ಹೋಗ್ಬಿಟ್ಟ ಸರ. ಇಲ್ಲಿ ಬೆಕ್ಕದಾವಲ್ಲ, ಈ ಬೆಕ್ಕನ ಉಳಿಸ್ತಂಗ್ರಿ ಇವ್ರ ಮನೆಯಾರಿಗೆ. ಇವ್ರು ನಮ್ಮ ಹೋಮ್ಗಾರ್ಡ್ಸ್ ನಮ್ಮ ಕಮಾಂಡೆಂಟ್ ಸರ್. ಇವ್ರು ಎಲ್ಲೆಲ್ಲಿ ಚಲವಾದಿ ಅಂತೇಳಿ ಲಕ್ಷ್ಮಣ ಚಲವಾದಿ ಅಂತೇಳಿ ಈ ಅಂಬೇಡ್ಕರ್ ನಗರದಾಗ ಸರ್. ಇದು ಈ ಮನೆ ಒಳಗೆ ಬಂದಿದ್ದು ಸರ್. ಇದು ಇಲ್ಲಿ ನಮಗೆ ಫೋನ್ ಹಚ್ಚಿದ್ರೆ ಈ ರೆಸ್ಕ್ಯೂ ಅಂತೇಳಿ ಬಂದೀವಿ. ಇವೆರಡೂ ಬೆಕ್ಕು ಉಳಿಸ್ತಂಗ್ರಿ ಸರ್ ಇವ್ರಿಗೆ. ಯಾಕಂದ್ರೆ ಇವು ಎರಡೂ ಬೆಕ್ಕಿಗೆ ಇಲ್ಲಿ ನೋಡ್ರಿ ಸರ್, ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಸರ್. ಈ ಹಾವು ಇಷ್ಟು ದೊಡ್ಡ ಹಾವು ಇದು ಎರಡೂ ಬೆಕ್ಕು ಕರ್ವಿಸವ್ರು ಸರ್.